Hello, welcome back to the channel. So in this video, I'll be taking electronic configuration of elements. And before I go to electronic configuration of elements, there are some principles which govern this writing electronic configuration. So those principles, they will be discussed first. So in that first one, it's Ofbau principle. So what this Ofbau principle says, very simple. It says that orbitals are filled up with increasing order of energy. So whenever we are writing electronic configuration, we cannot fill orbitals according to our convenience. Say namge 2s modlu fill maadi amel 3s fill maadi amel 3p fill maaduva hage aa tarad convenience illa. Yen maartave anthe helandre according to increasing order of orbitals, avugala orbitals order orbitals in increasing order of energy nodkondu lowest energy orbital they will be filled with electrons first, and then we go with the higher energy orbitals. And there is a simple way to remember increasing order of energy levels or orbitals. And then this is the simple trick. Say hag madbeku andre first 1s 2s 2p and 3s 3p 3d. So 1s idu 1 ralli first when principal quantum number n is equal to 1 adralli 1s matra barutte idantu gottirutte. Then in second main shell 2s 2p baratta, and third main shell it will be 3s 3p 3d, and in fourth one and fifth one we get up to 5f, right? Amele sixth one up to namge 6d barkondre saaku, yakandre namge 6f series ant yavdu illa atraddu elements ellu 6 fill 6f electrons fill aguvantadilla, so up to 6d. Similarly illi 7p hig barkondve ant helandre. So now see, I start with first 1s inda hig start maartene, then I will go with 2s. So 2s admele see, then it will be 2p, then 2p followed by 3s. You can just follow the arrows. So after this 3s is done, then you can come with the 3p, then you can go to 4s, and same way you can continue, right? So after, once you get 4s, after 4s 3d is to be filled, and once 3d is filled, then you can go to 4p. So idu ondu neevu nenpittkondri anta helandre, suppose yavadadru heavy element athwa nimge atomic number jaasti iruvantadradu electronic configuration baribeku anta helandre, if you don't remember the order, just by looking or just by writing this you can recall the order. So according to this itself, the order it can be given like this: 1s 2s 2p 3s 3p 4s 3d. So up to namge at least illi 3d tankadru namge some basic elements up to 30 barilikke idu gottirbekagutte. 1s 2s 2p 3s 3p, very important thing, after 3p it is not 3d. After 3p it will be 4s, then followed by 3d, then 4p, and so on, right? And this is a first principle known as Ofbau principle. And in this there is one more aspect, something called as n plus 1 rule. Suppose nimge yavadadru eradu energy levels nadve yavadakke jaasti energy yavadakke kadime energy anod confusion aitu anthe helandre, you can go with this n plus l rule. And based on this n plus l rule, easily you can decide which orbital it has got higher energy, which orbital it has got lower energy. And it is even known as n plus l rule. Hege anthe helandre, lower the value of n plus l, lower will be energy. Very simple. Nimge compare madadaga n plus value compare madadaga n plus value elli kadme bandirutte alli lower energy irutte. Where you have n plus l value higher, there it will have higher energy. That simple it is. See, for the sake of illustration, I can take this. Say 3d and 4s dalli already it has been said that 4s will be filled first, then we come to 3d. So that can be explained based on this n plus l rule. See, now for 3d orbitals, n value principal quantum number it is 3, and for 3d d orbitals ge l value it will be 2. So this n plus l value for this it will come to 5, right? And for this 4s orbital, principal quantum number is 4. For s subshell, azimuthal quantum number l value that will be 0, so therefore this will be 4. Now 4s and 3d, when you compare 3d n plus l value it is 5, so therefore this has got higher energy, this has got lower energy. So therefore what we do is that 4s we fill first, then we come to 3d. According to Ofbau principle, lower energy orbitals they should be filled with electrons first. Okay, now let's say idu yarad consider martene, 3d matte 4p consider martene. So 3d ge already n plus l value 5 barutte anodanna nodidiri. 4p n plus l value it will be 4 plus 1 5, because for p orbitals l value it will be 1. So now both of them they have got n plus l value of 5. What is to be done now? So in this case, when n plus l is same, orbital with lower n it will have lower energy, right? So therefore illi nodri, illi nimge 3d n value 3 ide, and 4p andre n value principal quantum number illi jaasti ide.
ಸೊ ನಿಮಗೆ ಪ್ರಿನ್ಸಿಪಲ್ ಇದು ಯಾವಾಗ ಅಂದರೆ ಎನ್ ಪ್ಲಸ್ ಎಲ್ ವ್ಯಾಲ್ಯೂ ಐಡೆಂಟಿಕಲ್ ಇದ್ದಾಗ. ಸೊ ಪ್ರಿನ್ಸಿಪಲ್ ಕ್ವಾಂಟಮ್ ನಂಬರ್ ಇಲ್ಲಿ ಜಾಸ್ತಿ ಇರೋದ್ರಿಂದ ತ್ರೀ ಡಿಗಿಂತಾನು ಯು ಕ್ಯಾನ್ ಡಿಸೈಡ್ ದಟ್ ಫೋರ್ ಪಿ ಆರ್ಬಿಟಲ್ಸ್ ದೇ ಹ್ಯಾವ್ ಗಾಟ್ ಮೋರ್ ಎನರ್ಜಿ ಆ್ಯಂಡ್ ದಟ್ಸ್ ವಾಟ್ ಯು ಫೈಂಡ್ ಹಿಯರ್ ತ್ರೀ ಡಿಗಿಂತಾನು ಫೋರ್ ಪಿ ಮುಂದೆ ಬಂದಿದೆ ರೈಟ್. ಸೊ ಇಟ್ಸ್ ಬಿಕಾಸ್ ಪ್ರಿನ್ಸಿಪಲ್ ಕ್ವಾಂಟಮ್ ನಂಬರ್ ಇಟ್ ಮೇನ್ಲಿ ಡಿಸೈಡ್ಸ್ ದ ಎನರ್ಜಿ ಆಫ್ ಆರ್ಬಿಟಲ್. ಸಬ್ಸಿಡರಿ ಕ್ವಾಂಟಮ್ ನಂಬರ್ ಟು ಸಮ್ ಎಕ್ಸ್ಟೆಂಟ್ ಇಟ್ ಡಿಸೈಡ್ಸ್ ದ ಎನರ್ಜಿ ಬಟ್ ಮೇನ್ಲಿ ಡಿಸೈಡ್ ಮಾಡುವಂಥದ್ದು ಇಟ್ಸ್ ಪ್ರಿನ್ಸಿಪಲ್ ಕ್ವಾಂಟಮ್ ನಂಬರ್. ದಟ್ಸ್ ಹೌ ಎನ್ ಇಟ್ ಶುಡ್ ಬಿ ಗಿವನ್ ಇಂಪಾರ್ಟೆನ್ಸ್ ವೆನ್ ಎನ್ ಪ್ಲಸ್ ವ್ಯಾಲ್ಯೂ ಇಟ್ ಇಸ್ ಸೇಮ್ ರೈಟ್. ಸೊ ದರ್ ಫೋರ್ ಬಿಟ್ವೀನ್ 3D ಆ್ಯಂಡ್ 4P, 3D ಇಟ್ ಇಸ್ ಫಿಲ್ಡ್ ಫಸ್ಟ್ ಬಿಕಾಸ್ ಇಟ್ ಹಸ್ ಗಾಟ್ ಲೋವರ್ ಎನರ್ಜಿ ಅಕಾರ್ಡಿಂಗ್ ಟು ಆಫ್ ಬೋ ಪ್ರಿನ್ಸಿಪಲ್. ನೌ ಲೆಟ್ಸ್ ಕಮ್ ಟು ದ ಸೆಕೆಂಡ್ ಪ್ರಿನ್ಸಿಪಲ್ ವಿಚ್ ಇಸ್ ನೌನ್ ಆಸ್ ಹುನ್ಸ್ ರೂಲ್ ಆಫ್ ಮ್ಯಾಕ್ಸಿಮಮ್ ಮಲ್ಟಿಪ್ಲಿಸಿಟಿ ರೈಟ್. ಸೊ ಎಕ್ಸಾಕ್ಟ್ಲಿ ಅದರದ್ದು ಡೆಫಿನೇಷನ್ ನೀವು ಇನ್ ಡೆಪ್ತ್ ಹೋದ ಹಾಗೆ ಇಟ್ ಜಸ್ಟ್ ಚೇಂಜಸ್ ಬಟ್ ನಮಗೆ ಎಷ್ಟು ಬೇಕೋ ಅಷ್ಟು ನೋಡೋದಿತ್ತು ಅಂತ ಹೇಳಿದ್ರೆ ಸಿಂಪ್ಲಿ ವಿ ಕ್ಯಾನ್ ಸೇ ದಟ್ ಆರ್ಬಿಟಲ್ಸ್ ಆಫ್ ಎ ಗಿವನ್ ಸಬ್ಶೆಲ್ ಆರ್ ಸಿಂಗ್ಲಿ ಆಕ್ಯುಪೈಡ್ ಫಸ್ಟ್. ವೆರಿ ಇಂಪಾರ್ಟೆಂಟ್, ಸಿಂಗ್ಲಿ ಆಕ್ಯುಪೈ ಆದಾಗ ಆ ಎಲ್ಲ ಸಿಂಗಲ್ ಆಕ್ಯುಪೈ ಆಗಿರುವಂಥ ಎಲೆಕ್ಟ್ರಾನ್ ಸ್ಪಿನ್ ಒಂದೇ ಇರುತ್ತೆ. ಇಫ್ ಇಟ್ ಇಸ್ ಪ್ಲಸ್ ಹಾಫ್ ಇಟ್ ವಿಲ್ ಬಿ ಪ್ಲಸ್ ಹಾಫ್ ಫಾರ್ ಎವ್ರಿಥಿಂಗ್ ಎವ್ರಿ ಈಚ್ ಆ್ಯಂಡ್ ಎವ್ರಿ ಎಲೆಕ್ಟ್ರಾನ್ ಆ್ಯಂಡ್ ದೆನ್ ಪ್ಯಾರಿಂಗ್ ಸ್ಟಾರ್ಟ್ಸ್. ದಿಸ್ ಇಸ್ ಸಿಂಪ್ಲಿ ವಾಟ್ ಹುನ್ಸ್ ರೂಲ್ ಆಫ್ ಮ್ಯಾಕ್ಸಿಮಮ್ ಮಲ್ಟಿಪ್ಲಿಸಿಟಿ ಈಸ್ ರೈಟ್. ಲೆಟ್ಸ್ ಅಂಡರ್ಸ್ಟ್ಯಾಂಡ್ ದಟ್ ವಿತ್ ಎ ಇಲ್ಲುಸ್ಟ್ರೇಷನ್ ಸೊ ದೆನ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಇಟ್ ಇನ್ ಬೆಟರ್ ವೇ. ಇನ್ಫ್ಯಾಕ್ಟ್ ಇದು ಈ ನೈಟ್ರೋಜನ್ ಈ ಹುನ್ಸ್ ರೂಲ್ ಮೇಲೆ ಡೈರೆಕ್ಟ್ಲಿ ಕೆ ಸಿ ಟಿ 96 ಕ್ವಶನ್ ಇದೆ. ಏನು ಅಂತ ಹೇಳಿದ್ರೆ ನೈಟ್ರೋಜನ್ ನಾವು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಬರೀಬೇಕು ಅಂತ ಹೇಳಿದ್ರೆ ನೈಟ್ರೋಜನ್ ಅಟಾಮಿಕ್ ನಂಬರ್ 7. ಸೊ ಅಕಾರ್ಡಿಂಗ್ ಟು ಆಫ್ ಬೂ ಪ್ರಿನ್ಸಿಪಲ್ ವಾಟ್ ವಿ ಡೂ ಇಸ್ 1s2s2 2p3 ಅಂತ ಬರೆದ್ಬಿಡ್ತೇವೆ ರೈಟ್. ಸೊ ಅಕಾರ್ಡಿಂಗ್ ಟು ಇನ್ಕ್ರೀಸಿಂಗ್ ಆರ್ಡರ್ ಆಫ್ ಎನರ್ಜಿ ಎಲೆಕ್ಟ್ರಾನ್ಸ್ ಫಿಲ್ ಮಾಡಿದ್ರಿ, 2+2+3 7 ಎಲೆಕ್ಟ್ರಾನ್ಸ್ ಹ್ಯಾವ್ ಬಿನ್ ಫಿಲ್ಡ್. ನಾವು ಕ್ವಶನ್ ಬರೋದು ಎಲ್ಲಿ ಅಂತ ಹೇಳಿದ್ರೆ ನಾವು ಇನ್ ದಿಸ್ 2p ಸಬ್ಶೆಲ್ದಲ್ಲಿ ಇಟ್ಸ್ ನಾಟ್ ಜಸ್ಟ್ ಒನ್ ಆರ್ಬಿಟಲ್ px, py, pz ಅಂತ ಹೇಳಿ ಮೂರು ಡಿಫ್ರೆಂಟ್ ಆರ್ಬಿಟಲ್ಸ್ ಅಂತ ತೊಗೊಳ್ತೇವೆ ಅಥವಾ +1, -1, 0 ಅಂತಲೂ ಅದನ್ನು ಡೆಸಿಗ್ನೇಟ್ ಮಾಡ್ತೇವೆ. ಹೌ ಇಲೆಕ್ಟ್ರಾನ್ಸ್ ಆರ್ ಆಕ್ಯುಪೈಡ್ ಹಿಯರ್, ದಟ್ ಇಸ್ ದ ಕ್ವಶನ್. ಸೊ ಇಟ್ ಇನ್ ಮೆನಿ ಡಿಫ್ರೆಂಟ್ ವೇಸ್ ಇಟ್ ಕ್ಯಾನ್ ಬಿ ಓರಿಯೆಂಟೆಡ್. ನಾನೇನು ಮಾಡ್ಬೋದು ಅಂತ ಹೇಳಿದ್ರೆ ಮೂರು ಆರ್ಬಿಟಲ್ಗೂ ಒಂದೊಂದು ಎಲೆಕ್ಟ್ರಾನನ್ನು ವಿತ್ ಸೇಮ್ ಸ್ಪಿನ್ ಕಳಿಸ್ಬಹುದು, ಮೂರಕ್ಕೂ ಒಂದೊಂದು ಕಳಿಸ್ಬಹುದು ಬಟ್ ಒಂದಕ್ಕೆ ಬೇರೆ ಸ್ಪಿನ್ ಇಡಬಹುದು, ಅಥವಾ ಎರಡರಲ್ಲಿ ಒಂದು ಕಳಿಸ್ಬಹುದು ಇನ್ನೊಂದರಲ್ಲಿ ಒಂದು ಕಳಿಸ್ಬಹುದು. ಈಗ ಮತ್ತೆ ಇದು ಎರಡರಲ್ಲಿ ಒಂದು ಒಂದರಲ್ಲಿ ಒಂದು ಕಳಿಸ್ಬೇಕಾದ್ರೆ ಎರಡನ್ನು ಇದು ಫಸ್ಟ್ ಬಾಕ್ಸ್ದಲ್ಲಿ ಇಡಬಹುದು, ಸೆಕೆಂಡ್ ಬಾಕ್ಸ್ದಲ್ಲಿ ಇರ್ಬೋದು, ಥರ್ಡ್ ಬಾಕ್ಸ್ದಲ್ಲಿ ಇಡಬಹುದು ರೈಟ್. ಸೊ ದೆರ್ ಆರ್ ಮೆನಿ ಡಿಫ್ರೆಂಟ್ ವೇಸ್ ಇನ್ ವಿಚ್ ದೀಸ್ ಎಲೆಕ್ಟ್ರಾನ್ಸ್ ಕ್ಯಾನ್ ಬಿ ಅರೇಂಜ್ಡ್ ಬಟ್ ಎಕ್ಸಾಕ್ಟ್ಲಿ ಯಾವುದಿರುತ್ತೆ ಇನ್ ಗ್ರೌಂಡ್ ಸ್ಟೇಟ್ ಟು ಬಿ ಮೋರ್ ಪ್ರಿಸೈಸ್ ಗ್ರೌಂಡ್ ಸ್ಟೇಟ್ ಲೋವರ್ ಎನರ್ಜಿ ಯಾವುದಕ್ಕಿರುತ್ತೆ ಅಂತ ಕೇಳಿದರೆ ಅಕಾರ್ಡಿಂಗ್ ಟು ಹುನ್ಸ್ ರೂಲ್ ಸೊ ದಿಸ್ ಒನ್ ಇಟ್ ವಿಲ್ ಹ್ಯಾವ್ ಲೋವರ್ ಎನರ್ಜಿ ಆರ್ ಲೋವೆಸ್ಟ್ ಎನರ್ಜಿ ರೈಟ್. ಸೊ ದೇರ್ ಫೋರ್ ದಿಸ್ ಈಸ್ ಕನ್ಸಿಡರ್ಡ್ ಟು ಬಿ ಗ್ರೌಂಡ್ ಸ್ಟೇಟ್ ಎಲೆಕ್ಟ್ರಾನಿಕ್ ಅರೇಂಜ್ಮೆಂಟ್ ಆಫ್ ಎಲೆಕ್ಟ್ರಾನ್ಸ್ ಇನ್ ನೈಟ್ರೋಜನ್ ಐಟಮ್ ಇನ್ 2p ಆರ್ಬಿಟಲ್ಸ್. ಇದು ಗ್ರೌಂಡ್ ಸ್ಟೇಟ್ದಲ್ಲಿ ಹೀಗೆ ಇರೋದಿಲ್ಲ ಅಂತ ಕನ್ಸಿಡರ್ ಮಾಡ್ತೀವಿ. ಅಫ್ಕೋರ್ಸ್ ದೀಸ್ ಆರ್ ಪಾಸಿಬಲ್, ಎಕ್ಸೈಟೆಡ್ ಸ್ಟೇಟ್ಸ್ದಲ್ಲಿ ಈ ಥರ ಹೋಗಬಹುದು ಬಟ್ ಗ್ರೌಂಡ್ ಸ್ಟೇಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಇಸ್ ಇಂಪಾರ್ಟೆಂಟ್ ಟು ಅಸ್. ಸೊ ಅಕಾರ್ಡಿಂಗ್ ಟು ಹುನ್ಸ್ ರೂಲ್ ಏನು ಹೇಳುತ್ತೆ ನೋಡ್ರಿ, ವೆನ್ ಆರ್ಬಿಟಲ್ಸ್ ಆಫ್ ಎ ಗಿವನ್ ಸಬ್ಶೆಲ್ ಆರ್ ಸಿಂಗ್ಲಿ ಆಕ್ಯುಪೈಡ್ ಫಸ್ಟ್, ಮೋರ್ ದೆನ್ ಒನ್ ಆರ್ಬಿಟಲ್ಸ್ ಇದ್ದಾಗ ಪ್ರತಿಯೊಂದಕ್ಕೂ ಸಿಂಗಲ್ ಆಕ್ಯುಪೇಷನ್ ಆಗಬೇಕು ಇಲೆಕ್ಟ್ರಾನ್ ವಿತ್ ಸೇಮ್ ಸ್ಪಿನ್, ದಟ್ ಹಸ್ ಹ್ಯಾಪನ್ಡ್ ಇಯರ್, ದೆನ್ ಪ್ಯಾರಿಂಗ್ ಸ್ಟಾರ್ಟ್ಸ್ ರೈಟ್. ಸೊ ಈಗ ನಾಲ್ಕನೇ ಎಲೆಕ್ಟ್ರಾನ್ ತುಂಬೋದಿತ್ತು ಅಂದರೆ ದೆನ್ ಯು ಕ್ಯಾನ್ ಪ್ಯಾರ್ ಬಟ್ ಪ್ಯಾರಿಂಗ್ ಆಗೋದಕ್ಕಿಂತ ಮೊದಲು ಈಚ್ ಆ್ಯಂಡ್ ಎವ್ರಿ ಆರ್ಬಿಟಲ್ ಇಟ್ ವಿಲ್ ಬಿ ಗಿವನ್ ವಿತ್ ಸಿಂಗಲ್ ಎಲೆಕ್ಟ್ರಾನ್ ಫಸ್ಟ್ ಆ್ಯಂಡ್ ದೆನ್ ಪ್ಯಾರಿಂಗ್ ಸ್ಟಾರ್ಟ್ಸ್. ದಟ್ ಇಸ್ ಹುನ್ಸ್ ರೂಲ್ ಆಫ್ ಮ್ಯಾಕ್ಸಿಮಮ್ ಮಲ್ಟಿಪ್ಲಿಸಿಟಿ. ದೆನ್ ಲಾಸ್ಟ್ ರೂಲ್ ಗವರ್ನಿಂಗ್ ದಿಸ್, ಇಟ್ ಈಸ್ ನೋನ್ ಆಸ್ ಪೌಲೀಸ್ ಎಕ್ಸ್ಕ್ಲೂಷನ್ ಪ್ರಿನ್ಸಿಪಲ್. ಓಕೆ, ವಾಟ್ ದಿಸ್ ಇಸ್, ಇಟ್ ಸಿಂಪ್ಲಿ ಸೇಸ್ ದಟ್ ನೋ ಟೂ ಇಲೆಕ್ಟ್ರಾನ್ ಇನ್ ಆನ್ ಆಟಮ್ ಕ್ಯಾನ್ ಹ್ಯಾವ್ ಆಲ್ ದ ಫೋರ್ ಕ್ವಾಂಟಮ್ ನಂಬರ್ ಸೇಮ್. ಸೊ ಇಫ್ ಯು ರೈಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಇನ್ ದ್ಯಾಟ್ ಟೂ ಇಲೆಕ್ಟ್ರಾನ್ಸ್ ಅಫ್ಕೋರ್ಸ್ ಇನ್ ಒನ್ ಆಟಮ್, ಇದು ಯಾವುದರಲ್ಲಿ ಹೇಳುತ್ತೆ ಅಂತ ಹೇಳಿದ್ರೆ ಒನ್ ಆಟಮ್ದಲ್ಲಿ ಇರುವಂಥ ಎರಡು ಇಲೆಕ್ಟ್ರಾನ್ಸ್ ಬಗ್ಗೆ ಹೇಳುತ್ತೆ. ಸೊ ದೋಸ್ ಟೂ ಇಲೆಕ್ಟ್ರಾನ್ಸ್ ದೇ ಕ್ಯಾನ್ ನೆವರ್ ಹ್ಯಾವ್ ಆಲ್ ದ ಫೋರ್ ಕ್ವಾಂಟಮ್ ನಂಬರ್ ಸೇಮ್. ನೋ ಫಸ್ಟ್ ಇರೋದ್ರಿಂದ ಇಲ್ಲಿ ನಿಮಗೆ ಕ್ಯಾನ್ ಬಂದಿದೆ, ಮೀನಿಂಗ್ ಏನು ಅಂತ ಹೇಳಿದ್ರೆ ಇಟ್ ಈಸ್ ಇಂಪಾಸಿಬಲ್, ನೋ ಟೂ ಇಲೆಕ್ಟ್ರಾನ್ಸ್ ಇನ್ ಆನ್ ಆಟಮ್ ಕ್ಯಾನ್ ಹ್ಯಾವ್ ಆಲ್ ದ ಫೋರ್ ಕ್ವಾಂಟಮ್ ನಂಬರ್ ಸೇಮ್ ರೈಟ್. ಲೆಟ್ಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ದಿಸ್. ಸಿ ನಾವು ಸಿಂಪಲ್ ಎಲಿಮೆಂಟ್ ಐ ಟೇಕ್ ಹೀಲಿಯಂ, ಇಟ್ಸ್ ಅಟಾಮಿಕ್ ನಂಬರ್ ಇಸ್ 2 ಆ್ಯಂಡ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಸ್ಟ್ರೇಟ್ ಅವೇ ವಿ ಕ್ಯಾನ್ ರೈಟ್ ಟು ಬಿ 1s2. ನೌ ಸಿ 1s2 ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಐದರ್ ಐ ಕ್ಯಾನ್ ರೈಟ್ ಇಟ್ ಇನ್ ದಿಸ್ ವೇ ಆರ್ ಇವನ್ ಐ ಕ್ಯಾನ್ ರೈಟ್ ಇಟ್ ಇನ್ ದಿಸ್ ವೇ. ಸೊ ಇದಕ್ಕೆ ಡಿಫ್ರೆನ್ಸ್ ಏನು ಅಂತ ಹೇಳಿದ್ರೆ, ಹಿಯರ್ ಒನ್ ಇಲೆಕ್ಟ್ರಾನ್ ಇಟ್ ಹ್ಯಾಸ್ ಗಾಟ್ ಪ್ಲಸ್ ಹಾಫ್ ಸ್ಪಿನ್, ದ ಅದರ್ ಎಲೆಕ್ಟ್ರಾನ್ ಇಟ್ ಈಸ್ ಇನ್ ಅಪೋಸಿಟ್ ಡೈರೆಕ್ಷನ್, ಲೆಟ್ಸ್ ಸೇ ಇಟ್ ಈಸ್ ಮೈನಸ್ ಹಾಫ್. ಬಟ್ ಹಿಯರ್ ಐ ಕ್ಯಾನ್ ಸೇ ದಟ್ ಬೋತ್ ದ ಇಲೆಕ್ಟ್ರಾನ್ಸ್ ದೇ ಹ್ಯಾವ್ ಗಾಟ್ ಪ್ಲಸ್ ಹಾಫ್ ಸ್ಪಿನ್. ನೌ ಇಫ್ ಐ ರೈಟ್ ಕ್ವಾಂಟಮ್ ನಂಬರ್ಸ್ ಫಾರ್ ದೀಸ್ ಟೂ ಇಲೆಕ್ಟ್ರಾನ್ಸ್, ಇದು ಎರಡು ಇಲೆಕ್ಟ್ರಾನ್ಸಿಗೆ ಕ್ವಾಂಟಮ್ ನಂಬರ್ಸ್ ಬರದೆ ಅಂತ ಹೇಳಿದ್ರೆ, ಸೊ ಬೋತ್ ಆಫ್ ದೀಸ್ ಇಲೆಕ್ಟ್ರಾನ್ಸ್ ದೇ ವಿಲ್ ಗೆಟ್ ಆಲ್ ದ ಫೋರ್ ಕ್ವಾಂಟಮ್ ನಂಬರ್ಸ್ ಟು ಬಿ 1. ಯಾಕಂದರೆ ಪ್ರಿನ್ಸಿಪಲ್ ಕ್ವಾಂಟಮ್ ನಂಬರ್ ಇಟ್ ಇಸ್ 1, ಮೇನ್ ಶೆಲ್ ಇಟ್ ಇಸ್ 1, ದೆನ್ ಸಬ್ ಶೆಲ್ ಇಟ್ ಇಸ್ ಎಸ್. ಸೊ 0 ಎಸ್ 0 ಇದ್ದಾಗ ಅದರದ್ದು ಎಮ್ ವ್ಯಾಲ್ಯೂ ಕೂಡ 0 ಆಗುತ್ತೆ ಆ್ಯಂಡ್ ಎರಡು ಇಲೆಕ್ಟ್ರಾನಿಗೆ ಪ್ಲಸ್ ಹಾಫ್ ಇದೆ. ಸೊ ದೀಸ್ ಟೂ ಇಲೆಕ್ಟ್ರಾನ್ಸ್, ಬೋತ್ ದ ಇಲೆಕ್ಟ್ರಾನ್ಸ್ ದೇ ಹ್ಯಾವ್ ಆಲ್ ದ ಫೋರ್ ಕ್ವಾಂಟಮ್ ನಂಬರ್ ಸೇಮ್. ಸೊ ದೇರ್ ಫೋರ್ ದಿಸ್ ಇಸ್ ನಾಟ್ ಪಾಸಿಬಲ್ ಅಕಾರ್ಡಿಂಗ್ ಟು ಪೌಲೀಸ್
Whereas this one, if you consider, so E-erd electrons again. First three quantum numbers definitely they are same, but fourth quantum number in agathe andre one ke plus half agathe, inanda ke minus half agathe. So therefore, this is okay. So this is Pauli's exclusion principle, right? And this is because of Pauli's exclusion principle that in an orbital you can have just two electrons. See, otherwise in maadabodu anthe andre ee orbital dalli nan moorne electron idthini. Moorne electron itre moorne electron ig either I should keep plus half spin or minus half spin. Plus half itrnu already one electron with all the four quantum numbers same ide. Minus half itrnu I have one electron already in this orbital. So therefore nani iga hosa electron moorne electron tumbidakke minus half spin itrnu that is not possible. So therefore maximum number of electrons in an orbital that is restricted to just two, it is because of Pauli's exclusion principle. So these are the important principles that we use in writing electronic configuration of elements. Now with this background, we can go to writing electronic configurations, of course, starting from element hydrogen up to at least zinc 30. Alli tanaka nimge electronic configurations at this level you should be knowing. And further, even F block elements do kuda nimge F block when you are studying that chapter bekagutte. But at least at the beginning, up to 30, all electronic configurations, being chemistry student, it is must and should. So I am not giving you all 30 electronic configuration kodta illa, just to represent the thing, some electronic configurations, ondu aidar electronic configurations kodta idini. Let's see electronic configuration of some ground state electronic configuration. That is very important. Yake anta helandre excited state dalli electronic configuration, there are other possibilities. Lowest energy configuration, ground state electronic configuration of some elements, we shall look at it now. First, let me take the electronic configuration of carbon atom and atomic number of element that we must be knowing to write electronic configuration. And carbon, its electronic configuration, it is atomic number, it is 6. So therefore, according to Ofbu principle, idu nimge gottide 1s 2s 2p increasing order dalli barkota hogodu. And maximum s subshell idre only 2, and p subshell idre maximum up to 6 you can fill. D itu ant helandre you can fill up to 10. So all these basic aspects nimge gottide ant ankondu fast agi hogta idani. So carbon, its electronic configuration 6 electrons, so it should be 1s2 2s2 2p2, right? So very important andre idu 1s2 2s2 it can be represented this way. 2p2 according to Hund's rule of maximum multiplicity, it should be in this way itself, right? Okay, next neon I can consider. Straight away I can go to neon. Neon, it will be 1s2 2s2 2p6, right? And now this neon, it is a rare gas, and this can be taken as a reference. This electronic configuration, it can be taken as a reference to write electronic configuration of next elements. So other than a box diagram format, the letter, it can be represented in this way, right? So next one, it is 12, magnesium with atomic number 12. So 1s2 2s2 2p6 and it is electronic configuration of neon, 10 electrons mugitu. Then followed by 3s2, two more electrons have remained. So therefore it will be 3s2. Then in brief, straight away it can be even written in this way. 1s2, 2s2, 2p6, as you know, it represents neon electronic configuration, 3s2, right? So therefore neon followed by this box, it represents 3s2. This is electronic configuration of magnesium. In any way you can write, higu baribodu, higu baribodu, higu baribodu. Next one, chlorine with atomic number 17. So chlorine hege maartave anta helandre direct baribekadre idakkinta modlu baruvanta rare gas yavdu nodtevi. So chlorine ge nimge next siguvanta rare gas argon, but argon its atomic number it is 18. Adakkinta modlu baruvantadu its neon, neon with atomic number 10. So therefore we take help of that. So hig bardidene andre it is understood that it is 1s2 2s2 2p6 neon alli tanaka bardidini. And then further tumbekaddu 3s and 3p. 3s2 10 plus 2 12 aitu innu 5 electrons ulkolutte, those will be sent here, right? In box diagram dal baradre 3s2 irodrinda hige pairing up martevi according to Pauli's exclusion principle. And now illi 5 fill madbekadre hege andre each box it will be given with one electron first, then pairing starts. So therefore according to Hund's rule of maximum multiplicity and even Pauli's exclusion principle, electronic distribution it should be like this. 3p5 electronic distribution it should be like this, right? Next chlorine admin, next argon 18. So argon, its electronic configuration again we can take the help of neon. Neon it is 10, amele matte nimge 8 electrons should be filled, and 3s2 3p6 madidri anthe helandre
you get the electronic configuration of neon, sorry, argon, and you might be knowing this. NS2NP6, it is considered to be octet configuration. Valence shell, outermost shell, dalli NS2NP6 idre, that is general electronic configuration of rare gases, and that is considered to be stable electronic configuration. ರೈಟ್ ಸೊ ಆರ್ಗಾನ್ ನೀವು ಹೀಗೂ ಬರೀಬಹುದು ಅಥವಾ ಆರ್ಗಾನ್ ಅನ್ನು ಸ್ಟ್ರೇಟ್ ಅವೇ ಮುಂದೆ ಯೂಸ್ ಮಾಡ್ಕೊಳ್ಳೋದಿದ್ರೆ ಇದು NS2 3P6 1S2 2S2 2P6 3S2 3P6 ಅಪ್ ಟು ದ್ಯಾಟ್ ಇಟ್ ವಿಲ್ ಬಿ ಟೇಕನ್ ಎಸ್ ಆರ್ಗಾನ್ ದಟ್ ಹ್ಯಾಸ್ ಬಿನ್ ಡನ್ ಹಿಯರ್ ಸಿ ಪೊಟ್ಯಾಷಿಯಂ 19 18 ಇಲೆಕ್ಟ್ರಾನ್ಸ್ ದರ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಇಟ್ ಕ್ಯಾನ್ ಬಿ ಸಿಂಪ್ಲಿ ರೆಪ್ರೆಸೆಂಟೆಡ್ ಬೈ ಆರ್ಗಾನ್ ರಾರ್ ಗ್ಯಾಸ್ ಕ್ಯಾನ್ ಬಿ ಟೇಕನ್ ಸೊ ಇದು 3S2 3P6 ಎಂಡ್ ಆಗುತ್ತೆ ಪ್ಲಸ್ 4S-ದಲ್ಲಿ ಎಲೆಕ್ಟ್ರಾನ್ಸ್ ಅನ್ನು ಫಿಲ್ ಮಾಡಬೇಕು ಒನ್ ಎಲೆಕ್ಟ್ರಾನ್ ಇಟ್ ಇಸ್ ರಿಮೈನ್ ದಟ್ ವಿಲ್ ಬಿ ಫಿಲ್ಡ್ ಇನ್ 4S ಸೊ ದರ್ ಫೋರ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಪೊಟ್ಯಾಷಿಯಂ ಇಟ್ ವಿಲ್ ಬಿ ದಿಸ್ ಆರ್ಗಾನ್ ಆ್ಯಂಡ್ 4S1 ಸೊ ದಿಸ್ ಸಾರಿ ದಿಸ್ ಶುಡ್ ಹ್ಯಾವ್ ಬಿನ್ 4S1 4S2 ಆಗಿದೆ ನೋಟ್ ದಿಸ್ ಚೇಂಜ್ ಸೊ ದಿಸ್ ಶುಡ್ ಹ್ಯಾವ್ ಬಿನ್ 4S1 ನಾಟ್ 4S2 ಇಲ್ಲಿ ಎರಡು ಎಲೆಕ್ಟ್ರಾನ್ ಅಲ್ಲ ದಿಸ್ ಇಟ್ ಶುಡ್ ಹ್ಯಾವ್ ಬಿನ್ 1 ರೈಟ್ ದೆನ್ ಲೆಟ್ ಮೀ ಕನ್ಸಿಡರ್ ಸಮ್ ಸ್ಪೆಷಲ್ ಎಕ್ಸಾಂಪಲ್ಸ್ ಕ್ರೋಮಿಯಂ ವಿತ್ ಅಟಾಮಿಕ್ ನಂಬರ್ 24 ಸೊ ಅಕಾರ್ಡಿಂಗ್ ಟು ಆಫ್ಬೋ ಪ್ರಿನ್ಸಿಪಲ್ ಈಗೇನು ಕಲ್ತಿದ್ದೇವೆ ಅದರ ಪ್ರಕಾರ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಬರಿತಾ ಹೋದೆ ಅಂತ ಹೇಳಿದ್ರೆ ಐ ಕ್ಯಾನ್ ರೈಟ್ ದಟ್ ಇದಕ್ಕಿಂತ ಮೊದಲು ಬರುವಂಥ ರಾರ್ ಗ್ಯಾಸ್ ಇಟ್ಸ್ ಆರ್ಗಾನ್ ಆರ್ಗಾನ್ ಇಟ್ ಹ್ಯಾಸ್ ಬಿನ್ ರಿಟನ್ ದೆನ್ ಇಟ್ ಈಸ್ ಅಕಾರ್ಡಿಂಗ್ ಟು ಆಫ್ಬೋ ಪ್ರಿನ್ಸಿಪಲ್ ಹೇಗೆ ಮಾಡ್ತೇವೆ ಅಂದರೆ 4S-ಅನ್ನು ಮೊದಲು ಫಿಲ್ ಮಾಡಿಕೊಂಡು ದೆನ್ 3D ಫಿಲ್ ಮಾಡ್ತೇವೆ ಬಟ್ ಬೈ ಕನ್ವೆನ್ಷನ್ ಬರಿಬೇಕಾದ್ರೆ ಹೇಗೆ ಮಾಡ್ತೇವೆ ಅಂತ ಹೇಳಿದ್ರೆ 4S-ಅನ್ನು ಮೊದಲು ಮುಂದೆ ಬರ್ಕೊಳ್ತೇವೆ ಸ್ವಲ್ಪ 3D ಸ್ಪೇಸ್ ಬಿಟ್ಟು ದೆನ್ 4S ಫಿಲ್ ಮಾಡಿ ಆದಮೇಲೆ ವಿ ರೈಟ್ 3D ದಟ್ ಈಸ್ ದ ಕನ್ವೆನ್ಷನ್ ರೈಟ್ ಸೊ ರೀಸನ್ ಏನು ಅಂತ ಹೇಳಿದ್ರೆ ದೋ ಎನರ್ಜಿ ವೈಸ್ 4S ಇಟ್ ಹಸ್ ಗಾಟ್ ಲೆಸ್ ಎನರ್ಜಿ 3D ದೇ ಆರ್ ಇನ್ನರ್ ಇನ್ ಆಟಮ್ 3D ಆರ್ಬಿಟಲ್ಸ್ ಒಳಗಿರುತ್ತೆ 4S ಆರ್ಬಿಟಲ್ಸ್ ಹೊರಗಿರುತ್ತೆ ದಟ್ಸ್ ಹೌ ಇಟ್ ವಿಲ್ ಬಿ ರೆಪ್ರೆಸೆಂಟೆಡ್ 3D 4S ಹೀಗೆ ಬರಿತೀವಿ ಬಟ್ ವೈಲ್ ಫಿಲ್ಲಿಂಗ್ ಇಟ್ ಶುಡ್ ಬಿ ಕೆಪ್ಟ್ ಇನ್ ಮೈಂಡ್ ದಟ್ 4S2 ಮೊದಲು ಫಿಲ್ ಮಾಡಿ ದೆನ್ ಯು ಶುಡ್ ಕಮ್ ಟು 3D ಸೊ ಆರ್ಗಾನ್ 18 ಆಯಿತು ಇನ್ನು 24 ಅಂದರೆ 6 ಮೋರ್ ಎಲೆಕ್ಟ್ರಾನ್ಸ್ ಆರ್ ಟು ಬಿ ಫಿಲ್ಡ್ ಜಸ್ಟ್ ಇಫ್ ವಿ ಗೋ ಅಕಾರ್ಡೆನ್ಸ್ ಇನ್ ಅಕಾರ್ಡೆನ್ಸ್ ವಿತ್ ಆಫ್ಬೋ ಪ್ರಿನ್ಸಿಪಲ್ 4S2 ಎರಡು ಫಿಲ್ ಮಾಡಬೇಕು ಇಲ್ಲಿ ಮುಗಿದ ಮೇಲೆ 3D 4 ಉಳ್ಕೊಳ್ಳುತ್ತೆ ಅದನ್ನು ಇಲ್ಲಿ ಫಿಲ್ ಮಾಡಬೇಕು ಸೊ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಕ್ರೋಮಿಯಂ ಇಟ್ ವುಡ್ ಹ್ಯಾವ್ ಬಿನ್ ದಿಸ್ ಆರ್ಗಾನ್ 3D 4 4S2 ಆಗಬೇಕಾಗಿತ್ತು ಬಟ್ ದಿಸ್ ಇಸ್ ನಾಟ್ ಎಕ್ಸಾಕ್ಟ್ಲಿ ದ ಗ್ರೌಂಡ್ ಸ್ಟೇಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಕ್ರೋಮಿಯಂ ದ ಎಕ್ಸಾಕ್ಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಕ್ರೋಮಿಯಂ ಇಟ್ ವಿಲ್ ಬಿ 3D5 4S1 ಸೊ ವೈ ದಿಸ್ ಇಸ್ ಸೊ ಸೊ ಇಟ್ಸ್ ಬಿಕಾಸ್ ರೀಸನ್ ಏನು ಅಂತ ಹೇಳಿದ್ರೆ ವೆನ್ ಇಟ್ ಇಸ್ 3D5 ಡಿ ಆರ್ಬಿಟಲ್ ಮ್ಯಾಕ್ಸಿಮಮ್ ಕೆಪಾಸಿಟಿ ಇಟ್ಸ್ 10 ಸೊ ನೀವು 3D5 ಮಾಡಿದ್ದೀರಿ ಅಂದರೆ ಈಚ್ ಆರ್ಬಿಟಲ್ ಇಟ್ ವಿಲ್ ಬಿ ಹ್ಯಾವಿಂಗ್ 1 electron 5 ಅನ್ಪ್ಯಾರ್ಡ್ ಎಲೆಕ್ಟ್ರಾನ್ಸ್ ಯು ಫೈಂಡ್ ಸೊ ದಿಸ್ ಟೈಪ್ ಆಫ್ ಅರೇಂಜ್ಮೆಂಟ್ ಎಕ್ಸಾಕ್ಟ್ಲಿ ಹಾಫ್ ಫೀಲ್ಡ್ ಅರೇಂಜ್ಮೆಂಟ್ ದಟ್ ವಿಲ್ ಹ್ಯಾವ್ ಸಮ್ ಎಕ್ಸ್ಟ್ರಾ ಸ್ಟೆಬಿಲಿಟಿ ಡ್ಯೂ ವಿಚ್ ಇಸ್ ಸೆಡ್ ಟು ಬಿ ಡ್ಯೂ ಟು ಎಕ್ಸ್ಚೇಂಜ್ ಎನರ್ಜಿ ದರ್ ಇಸ್ ಸಮಥಿಂಗ್ ಕಾಲ್ಡ್ ಆಸ್ ಎಕ್ಸ್ಚೇಂಜ್ ಎನರ್ಜಿ ಸೊ ಬಿಕಾಸ್ ಆಫ್ ದಟ್ ದಿಸ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಎಕ್ಸಾಕ್ಟ್ಲಿ ಹಾಫ್ ಫೀಲ್ಡ್ ಕಾನ್ಫಿಗರೇಷನ್ ದಟ್ ವಿಲ್ ಬಿ ಸ್ಟೇಬಲ್ ಆ್ಯಂಡ್ ಬಿಕಾಸ್ ಆಫ್ ದಿಸ್ ಸ್ಟೆಬಿಲಿಟಿ ಅಸೋಸಿಯೇಟೆಡ್ ವಿತ್ ದ ಕಾನ್ಫಿಗರೇಷನ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಗ್ರೌಂಡ್ ಸ್ಟೇಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಆರ್ಗಾನ್ ದೋ ಇಟ್ ಇಸ್ ಎಕ್ಸ್ಪೆಕ್ಟೆಡ್ ಟು ಬಿ ದಿಸ್ ಇಟ್ಸ್ ನಾಟ್ ದಿಸ್ ಇಟ್ ವಿಲ್ ಬಿ ದಿಸ್ ಆನ್ ಸಿಮಿಲರ್ ಗ್ರೌಂಡ್ಸ್ ಕಾಪರ್ ಹೂಸ್ ಅಟಾಮಿಕ್ ನಂಬರ್ ಇಸ್ 29 ಆಗಬೇಕಾದ್ದು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಎಕ್ಸಾಕ್ಟ್ಲಿ ಆರ್ಗಾನ್ 18 4S2 20 3D9 ಸೊ ದಿಸ್ ಇಸ್ ಎಕ್ಸ್ಪೆಕ್ಟೆಡ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಬಟ್ ಡೆಫಿನೆಟ್ಲಿ ದಿಸ್ ಇಸ್ ನಾಟ್ ದ ಗ್ರೌಂಡ್ ಸ್ಟೇಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಕಾಪರ್ ಅಲ್ಲ ಇದು ಸೊ ಗ್ರೌಂಡ್ ಸ್ಟೇಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಕಾಪರ್ ಇಟ್ ಇಸ್ ಕರೆಕ್ಟ್ ರೆಪ್ರೆಸೆಂಟೆಡ್ ಬೈ ದಿಸ್ ವೇ ಆರ್ಗಾನ್ 3D10 4S1 ಈ ಥರ ಅದನ್ನು ರೆಪ್ರೆಸೆಂಟ್ ಮಾಡ್ತೇವೆ ಅಗೇನ್ ದ ರೀಸನ್ ಏನು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಒಂದು ಸಬ್ಶೆಲ್ ಕಂಪ್ಲೀಟ್ಲಿ ಫಿಲ್ ಆಗಿದೆ ಡಿ ಸಬ್ಶೆಲ್ ಇಟ್ ಇಸ್ ಕಂಪ್ಲೀಟ್ಲಿ ಫಿಲ್ಡ್ ರೈಟ್ ಆ್ಯಂಡ್ ದಿಸ್ ಎಕ್ಸ್ಟ್ರಾ ಸ್ಟೆಬಿಲಿಟಿ ಇಟ್ ಈಸ್ ನಾಟ್ ಓನ್ಲಿ ಅಸೋಸಿಯೇಟೆಡ್ ವಿತ್ ಹಾಫ್ ಫೀಲ್ಡ್ ಕಾನ್ಫಿಗರೇಷನ್ ಇಟ್ ಇಸ್ ಇವನ್ ಅಸೋಸಿಯೇಟೆಡ್ ವಿತ್ ಫುಲ್ಲಿ ಫೀಲ್ಡ್ ಸಬ್ಶೆಲ್ ಸೊ ಹಾಗಾಗಿ ದಟ್ ಫುಲ್ಲಿ ಫೀಲ್ಡ್ ಸಬ್ಶೆಲ್ ಜೊತೆಗೆ ಇರುವಂಥ ಎಕ್ಸ್ಟ್ರಾ ಎಕ್ಸ್ಚೇಂಜ್ ಎನರ್ಜಿ ದಟ್ ಮೇಕ್ಸ್ ದ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಕಾಪರ್ ಟು ಬಿ ದಿಸ್ ಒನ್ ಓಕೆ ದಿಸ್ ಇಸ್ ಹೌ ವಿ ರೈಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಎಲಿಮೆಂಟ್ಸ್ ಹೋಪ್ ದಿಸ್ ವಿಡಿಯೋ ಇಟ್ ಹ್ಯಾಸ್ ಹೆಲ್ಪ್ಡ್ ಯು ಇನ್ ಅಂಡರ್ಸ್ಟ್ಯಾಂಡಿಂಗ್ ದ ಬೇಸಿಕ್ ಪ್ರಿನ್ಸಿಪಲ್ಸ್ ವಿಚ್ ಆರ್ ಇನ್ವಾಲ್ವ್ ಇನ್ ರೈಟಿಂಗ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಫ್ ಎಲಿಮೆಂಟ್ಸ್ ವಿತ್ ಸಮ್ ಎಕ್ಸಾಂಪಲ್ಸ್ ಹ್ಯಾವ್ ಟೇಕನ್ ದಟ್ ಸೊ ಕ್ವಶನ್ಸ್ ರಿಲೇಟೆಡ್ ಟು ದಿಸ್ ದರ್ ಆರ್ ಲಿಮಿಟೆಡ್ ನಂಬರ್ ಆಫ್ ಕ್ವಶನ್ಸ್ ಬಟ್ ಡೆಫಿನೆಟ್ಲಿ ಇಟ್ಸ್ ವೆರಿ ಬೇಸಿಕ್ ಕಾನ್ಸೆಪ್ಟ್ ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಟು ದಟ್ಸ್ ಹೌ ಯು ಶುಡ್ ಲರ್ನ್ ದಿಸ್ ಸೊ ಸಮ್ ಕ್ವಶನ್ಸ್ ಅಸೋಸಿಯೇಟೆಡ್ ವಿತ್ ದಿಸ್ ದಟ್ ವಿ ಶಲ್ ಟೇಕ್ ಇನ್ ದ ನೆಕ್ಸ್ಟ್ ವಿಡಿಯೋ ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಥ್ಯಾಂಕ್ ಯು ಅಗೇನ್